ನಮಸ್ಕಾರ ವೀಕ್ಷಕರೇ. ಈ ಎಪಿಸೋಡಿನ ಶೀರ್ಷಿಕೆ ಎಕ್ಸ್ಪ್ರೆಷನ್ ಆ್ಯಂಡ್ ಮೆನಿ ರೂಟ್ಸ್. ನೀವು ಕನ್ನಡದಲ್ಲಿ ಅಥವಾ ನಿಮ್ಮ ಮಾತೃಭಾಷೆಯಲ್ಲಿ ಮಾತಾಡಿದಾಗ ಯಾಕೆ ಬಹಳ ಕಂಫರ್ಟಬಲ್ ಆಗಿ ಮಾತಾಡ್ತೀರಾ ಅಂತ ಯೋಚನೆ ಮಾಡಿದ್ದೀರಾ? ಯಾಕೆ ಅಂದರೆ ನೀವು ಮಾತಾಡಬೇಕಾದ್ರೆ ಯಾವುದೋ ಪದದಿಂದ ಶುರು ಮಾಡ್ತೀರಾ, ಆರಾಮಾಗಿ ಆ ಪದದಿಂದ ಸೆಂಟೆನ್ಸ್ನ ಮುಂದಕ್ಕೆ ತಗೊಂಡು ಹೋಗ್ತೀರಾ. ಈಗ ನೀವು ಇಂಗ್ಲಿಷ್ನಲ್ಲಿ ಮಾತಾಡಿದಾಗ ಮೊದಲನೇ ವಿಷಯ ಏನೇಳಿ, ನೀವು ಯಾವುದೋ ಪದದಿಂದ ಶುರು ಮಾಡೋಕ್ಕೆ ಆಗ್ತಾ ಇಲ್ಲ. ನೀವು ಕನ್ನಡದಲ್ಲಿ ಮಾತಾಡಿದಾಗ ಅಥವಾ ನಿಮ್ಮ ಮಾತೃಭಾಷೆಯಲ್ಲಿ ಮಾತಾಡಿದಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಆಕ್ಸಿಡೆಂಟ್ನ ನೋಡಿದ್ರಿ ಅಂತ. ನೀವು ಆಕ್ಸಿಡೆಂಟ್ ನೋಡಿದಾಗ ನಾನು ಬಂದು ಕೇಳ್ತೀನಿ ಏನಾಯಿತು ಅಂತೀನಿ. ಅವಾಗ ನೀವು ಏನಿಲ್ಲ ಸರ್, ಈ ಆಟೋನನ್ನು ಹಂಪಾಡಿ ಅವನು ಹೋಗ್ತಿದ್ದ, ಹಿಂದ್ಗಡೆಯಿಂದ ಬಸ್ ಬರ್ತಾ ಇತ್ತು, ಸಡನ್ ಆಗಿ ಲೆಫ್ಟ್ ಸೈಡಲ್ಲಿ ಒಬ್ಬ ರೈಟಿಗೆ ಬಂದ ವಿತೌಟ್ ಎನಿ ಸಿಗ್ನಲ್, ಅವಾಗ ಆಟೋನೊಂದು ಸ್ಟಾಪ್ ಮಾಡ್ದ, ಬಸ್ ಬಂದ್ಬಿಟ್ಟು ಆಟೋಗೆ ಟಚ್ ಮಾಡ್ತು ಅಂತ ಹೇಳ್ತೀರ, ಕರೆಕ್ಟ್? ಅವಾಗ ನಾನು ಕೇಳಿದ ತಕ್ಷಣ ಇನ್ನೊಬ್ರು ಬರ್ತಾರೆ, ಸರ್ ಸರ್ ಏನಾಯ್ತು ಅಂತಾರೆ. ಅವಾಗ ನೀವೇನಂತೀರಾ, ಸರ್ ಬಸ್ನೊಂದು ಆಕ್ಚುಲಿ ತಪ್ಪಿಲ್ಲ ಸರ್ ಅಂತ ಅಲ್ಲಿಂದ ಶುರು ಮಾಡ್ತೀರ. ನೀವು ಅದೇ ವಿಷಯನ ನಾಲ್ಕೈದು ರೀತಿಯಲ್ಲಿ ಹೇಳ್ತೀರ. ಒಂದು ವಿಷಯ ನಾನು ಇಂಗ್ಲಿಷ್ನಲ್ಲಿ ಒಂದು ಕೇಳಿದೆ, ಎಕ್ಸ್ಕ್ಯೂಸ್ ಮೀ ವಾಟ್ ಹ್ಯಾಪನ್ ಅಂತ ಕೇಳಿದೆ ಅಂತ ಅನ್ಕೊಳ್ಳಿ, ಅವಾಗ ದೇರ್ ಇಸ್ ಎ ವೆರಿ ಗುಡ್ ಚಾನ್ಸ್ ನೀವೇನಂತೀರಾ ಗೊತ್ತಾ, ಆಕ್ಸಿಡೆಂಟ್ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತೀರ. ಯಾಕೆ ಅಂದರೆ ಕನ್ನಡದಲ್ಲಿ ನೀವು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ, ನಿಮ್ಮ ಮದರ್ ಟಂಗಲ್ಲಿ ನೀವು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ, ಇಂಗ್ಲೀಷ್ನಲ್ಲಿ ಯಾಕೆ ಆಗ್ತಾ ಇಲ್ಲ, ಇದನ್ನು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಇದನ್ನು ನಾನು ಎರಡು ರೀತಿ ಸ್ಪ್ಲಿಟ್ ಮಾಡಿದ್ದೀನಿ. ನಾವು ಪಾಠ ಹೇಳ್ಕೊಡ್ಬೇಕಾದ್ರೆ ವಾಟ್ ಟು ಟಾಕ್ ಮತ್ತು ಹೌ ಟು ಟಾಕ್. ವಾಟ್ ಟು ಟಾಕ್ ಅಂದರೆ ಸೆಂಟೆನ್ಸ್ ಸ್ಟ್ರಕ್ಚರ್ ಹಾಗೂ ನೀವು ತಿಳಿಸಬೇಕಾಗಿರೋ ವಿಷಯ ಕಂಟೆಂಟ್. ಹೌ ಟು ಟಾಕ್ ಅಂದರೆ ನೀವು ಏನು ಮಾತಾಡ್ತಾ ಇದ್ದೀರಾ, ನೀವು ಅದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡ್ತಾ ಇದ್ದೀರಾ, ಇದ್ರ ಜೊತೆಗೆ ನಿಮ್ಮ ವಾಯ್ಸ್, ಟೋನ್, ಪಿಚ್, ಇಂಟೋನೇಷನ್, ಸ್ಪೀಚ್, ಮ್ಯೂಸಿಕ್, ಕ್ಲಾರಿಟಿ ಆಫ್ ಕಂಟೆಂಟ್, ಪ್ರೆಸೆಂಟೇಷನ್ ಪರ್ಫೆಕ್ಷನ್, ಇದು ಎಲ್ಲದೂ ಕೌಂಟ್ ಆಗುತ್ತೆ. ಸೊ ನೀವು ಮಾತಾಡಬೇಕಾದ್ರೆ ಮೊದಲನೇ ವಿಷಯ ಏನು ಗೊತ್ತಾ, ಒಂದೇ ವಿಷಯನ ನೀವು ಎಂಟು ರೀತಿ ಹೇಳೋದು ಕಷ್ಟ ಆಗ್ತಾ ಇದೆ. ಕನ್ನಡದಲ್ಲಿ ಅದು ಕಷ್ಟ ಆಗ್ತಿಲ್ಲ, ನಿಮ್ಮ ಮಾತೃಭಾಷೆಯಲ್ಲಿ ಅದು ಕಷ್ಟ ಆಗ್ತಿಲ್ಲ, ಬಟ್ ಇಂಗ್ಲೀಷ್ನಲ್ಲಿ ಮಾತಾಡಿದಾಗ ಒಂದೇ ವಿಷಯನ ಎಂಟು ರೀತಿ ಹೇಳೋದು ಕಷ್ಟ ಆಗ್ತಿದೆ. ಕನ್ನಡದಲ್ಲಿ ಮಜಾ ಏನಂದರೆ ಭಾರತೀಯ ಭಾಷೆಗಳಲ್ಲಿ ರವಿ ಆಫೀಸಿಗೆ ಹೋದ, ರವಿ ಹೋದ ಆಫೀಸ್ಗೆ, ಆಫೀಸಿಗೆ ಹೋದ ರವಿ ಆಫೀಸ್ಗೆ, ರವಿ ಹೋದ, ಹೋದ ರವಿ ಆಫೀಸ್ಗೆ, ಹೋದ ಆಫೀಸಿಗೆ ರವಿ ಅಂತ ಆರಾಮಾಗಿ ಆ ರೀತಿ ಒಂದೇ ವಾಕ್ಯನ ಹೇಳ್ಬೋದು. ಆದರೆ ಇಂಗ್ಲೀಷ್ನಲ್ಲಿ ರವಿ ವೆಂಟ್ ಟು ದಿ ಆಫೀಸ್ ಅಂತ ಒಂದೇ ರೀತಿ ಈ ವಾಕ್ಯನ ಹೇಳೋದು ಸಾಧ್ಯ. ಸೊ ನೀವು ಮಾಡಬೇಕಾಗಿರೋ ಕೆಲಸ ಏನು, ಒಂದು ವಿಷಯನ ನಾಲ್ಕೈದು ರೀತಿ ಬೇರೆಯವ್ರಿಗೆ ತೋರಿಸೋದನ್ನು ಅಭ್ಯಾಸ ಮಾಡ್ಕೋಬೇಕು. ಉದಾಹರಣೆಗೆ ಈ ಆಕ್ಸಿಡೆಂಟ್ ಬಗ್ಗೆ ಮಾತಾಡಿದೆ, ನೀವು ಆಕ್ಸಿಡೆಂಟ್ ಎಕ್ಸಾಂಪಲ್ಗೆ ಬಂದಾಗ, ಸರ್ ದ ಆಟೋ ಡ್ರೈವರ್ ಅಂಡ್ ದ ಬಸ್ ಡ್ರೈವರ್ ಆರ್ ನಾಟ್ ಎಟ್ ಫಾಲ್ಟ್ ಅಂತ ಒಂದ್ಸತಿ ಶುರು ಮಾಡ್ಬೋದು. ಇನ್ನೊಂದ್ಸತಿ ದ ಟೂ ವೀಲರ್ ರೈಡರ್ ಹೀ ಕ್ರಿಯೇಟೆಡ್ ದ ಕನ್ಫ್ಯೂಷನ್ ಅಂತ ಶುರು ಮಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಪದದಲ್ಲಿ ನೀವು ಐ ವಾಸ್ ವಾಚಿಂಗ್ ಅಂತ ಅಲ್ಲಿಂದಾನು ಶುರು ಮಾಡ್ಕೊಂಡು ಹೇಳ್ಬೋದು. ಸೊ ನೀವು ಇಂಗ್ಲೀಷ್ ಚೆನ್ನಾಗಿ ಮಾತಾಡಬೇಕು ಅಂದರೆ ಒಂದು ಕೆಲಸನ ಖಂಡಿತ ಮಾಡಬೇಕು. ಏನೇಳಿ, ಒಂದೇ ವಿಷಯನ ಎಂಟು ರೀತಿ ಹೇಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ಉದಾಹರಣೆಗೆ ನಾನು ಮಲ್ಲೇಶ್ವರಂಗೆ ವಯಾ ಮೆಜೆಸ್ಟಿಕ್ ಹೋಗ್ತಾ ಇದ್ದೀನಿ, ಐ ಆಮ್ ಗೋಯಿಂಗ್ ಟು ಮಲ್ಲೇಶ್ವರಂ ವಯಾ ಮೆಜೆಸ್ಟಿಕ್, ಆ್ಯಸ್ ಯೂಶ್ವಲ್ ಐ ವಿಲ್ ಬಿ ರೀಚಿಂಗ್ ಮೆಜೆಸ್ಟಿಕ್, ದೆನ್ ಐ ವಿಲ್ ಬಿ ಹೆಡಿಂಗ್ ಟುವರ್ಡ್ಸ್ ಮಲ್ಲೇಶ್ವರಂ. ಮೈ ರೂಟ್ ಇಸ್ ದ ಸೇಮ್, ಫಸ್ಟ್ ಗೋ ಥ್ರೂ ಜೆ ಸಿ ರೋಡ್, ಟಚ್ ಮೆಜೆಸ್ಟಿಕ್, ಗೋ ಅಹೆಡ್ ಆ್ಯಂಡ್ ಕೀಪ್ ಗೋಯಿಂಗ್ ಟಿಲ್ ಐ ರೀಚ್ ಮಲ್ಲೇಶ್ವರಂ. ಈ ರೀತಿ ನಾನು ನಾಲ್ಕೈದು ಥರ ಒಂದೇ ವಾಕ್ಯನ ಹೇಳೋದು ಅಭ್ಯಾಸ ಮಾಡಿಕೊಂಡಾಗ ನಾನು ಮಾತಾಡಬೇಕಾದ್ರೆ ಇಂಗ್ಲೀಷ್ನಲ್ಲಿ ನನಗೆ ಕಷ್ಟ ಆಗಲ್ಲ. ಇದನ್ನು ಹೇಗೆ ಪ್ರಾಕ್ಟೀಸ್ ಮಾಡೋದು, ಬಹಳ ಸಿಂಪಲ್ ರೀತಿ ಇದೆ, ನಿಮಗೆ ಆಶ್ಚರ್ಯ ಆಗತ್ತೆ, ಓ ಏನು ಸರ್ ಇದು ಇಷ್ಟು ಸಿಂಪಲ್ ಅಂತ. ನಾನು ಹೇಳೋದು ಟಿ ವಿ ಚಾನೆಲ್ಸ್ನ ಆನ್ ಮಾಡಿಕೊಳ್ಳಿ. ಇನ್ಮೇಲಿಂದ ಟಿ ವಿ ಚಾನೆಲ್ಸ್ನ ಆನ್ ಮಾಡಿಕೊಂಡಾಗ ಫಸ್ಟ್ ನೀವು ಕನ್ನಡದಲ್ಲಿ ಅಥವಾ ನಿಮ್ಮ ಮಾತೃಭಾಷೆಯಲ್ಲಿ ನ್ಯೂಸ್ನ ಚೆನ್ನಾಗಿ ನೋಡಿಬಿಡಿ. ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ನ್ಯೂಸ್ ಸೇಮ್ ಇರುತ್ತೆ. ಸೊ ನೆಕ್ಸ್ಟ್ ಏನು ಮಾಡಬೇಕು, ನೀವು ಇಂಗ್ಲೀಷ್ನಲ್ಲಿ ಯಾವುದಾದ್ರೂ ಒಂದು ಇಂಡಿಯನ್ ಚಾನೆಲ್ಸ್ ನೋಡಿ, ಹೆಡ್ಲೈನ್ಸ್ ಟುಡೇ, ಸಿ ಎನ್ ಎನ್, ಐ ವಿ ಎನ್, ಟೈಮ್ಸ್ ನೌ, ಯಾವುದಾದ್ರೂ ಒಂದು ಚಾನಲ್ ನೋಡಿ, ಸರಿಯಾ? ಯಾವುದಾದ್ರೂ ಒಂದು ಚಾನಲಲ್ಲಿ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಫಸ್ಟ್ ಎನ್ ಡಿ ಟಿ ವಿ ನೋಡಿ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇತ್ತು ಅಂತ ತಿಳ್ಕೊಳ್ಳಿ, ಇವಾಗ ಇಂಡಿಯಾ ಗೆತ್ತು ಅಂತ ತಿಳ್ಕೊಳ್ಳೋಣ. ಅವಾಗ ಏನಂತಾರೆ, ದ ಮೆನ್ ಇನ್ ಬ್ಲೂ ಎಮರ್ಜ್ ವಿಕ್ಟೋರಿಯಸ್ ಅಂತ ಒಬ್ಬರು ಹೇಳ್ತಾರೆ. ಅದೇ ವಿಷಯನ ಇನ್ನೊಬ್ಬರು
ಪಾಕಿಸ್ತಾನ್ ಸಫರ್ಡ್ ಅ ಮ್ಯಾಸಿವ್ ಡಿಫೀಟ್ ಇನ್ ದ ಹ್ಯಾಂಡ್ಸ್ ಆಫ್ ಇಂಡಿಯಾ ಅಂತಾರೆ. ಈಗ ಪಾಕಿಸ್ತಾನ್ ಗೆದ್ದು ಅಂತ ಕೊಡಿ, ಅವಾಗ ಇದೇ ವಿಷಯ ಏನಂತಾರೆ, ಪಾಕಿಸ್ತಾನ್ 1/300 runs ಅಂತಾರೆ. ಇನ್ನೊಬ್ರು ಏನಂತಾರೆ, ಓ ಪಾಕಿಸ್ತಾನ್ ಬೀಟ್ ಇಂಡಿಯಾ ಎಟ್ ಅಗೇನ್ ಅಂತಾರೆ. ಈಗ ನೀವು ಮಾಡಬೇಕಾಗಿರೋದೇನು, ಇದೇ ಕೆಲಸ, ಒಂದೇ ವಿಷಯನ 4-5 ರೀತಿಯಲ್ಲಿ ಹೇಳಿದಾಗ ನೀವು ಬೇರೆಯವ್ರ ಮುಂದೆ ನಿಂತ್ಕೊಂಡು ಮಾತಾಡಬೇಕಾದ್ರೆ ನಿಮಗೆ ಪದಗಳ ಜೋಡಣೆ ಕಷ್ಟ ಆಗಲ್ಲ, ಹೌ ಟು ಟಾಕ್ ಕಷ್ಟ ಆಗಲ್ಲ. ನೀವು ಹೌ ಟು ಟಾಕ್ನ ಮುಂಚೆನೆ ಪ್ರಿಪೇರ್ ಮಾಡ್ಕೋಬಹುದು. ಒಂದೇ ವಿಷಯನ 4-5 ರೀತಿಯಲ್ಲಿ ನೀವು ಹೇಳಿ ಆಮೇಲೆ ಆಫೀಸ್ ಮೀಟಿಂಗ್ಗೆ ಹೋದಾಗ ಅವ್ರು ಏನೇ ಪ್ರಶ್ನೆ ಕೇಳಿದ್ರು ಅದನ್ನು ಚೆನ್ನಾಗಿ ನೀವು ನಿಮ್ಮ ರೀತಿಯಲ್ಲಿ ಯಾವುದೋ ಒಂದು ಪಾಯಿಂಟಿಂದ ಎಕ್ಸ್ಪ್ಲೇನ್ ಮಾಡೋದು ಕಷ್ಟ ಆಗಲ್ಲ. ಸೊ ವೀಕ್ಷಕರೇ, ಮೊದಲನೇ ವಿಷಯ, ನೀವು ದಯವಿಟ್ಟು ಒಂದೇ ಇಶ್ಯೂನ ನೀವು 4-5 ರೀತಿ ಪ್ರೆಸೆಂಟ್ ಮಾಡೋದನ್ನು ಕಲ್ತ್ಕೊಳ್ಳಿ, ಅದರಿಂದ ನಿಮ್ಮ ಇಂಗ್ಲೀಷ್ ಬಹಳ ಇಂಪ್ರೂವ್ ಆಗುತ್ತೆ. ಎರಡನೇ ವಿಷಯ ಬಹಳ ಸೂಕ್ಷ್ಮವಾದ ವಿಷಯ, ಆದರೆ ಈಗಿನ ಕಾಲದಲ್ಲಿ ಬಹಳ ಕಂಪನೀಸ್ನಲ್ಲಿ ಬಹಳ ಕೆಲಸ ಮಾಡ್ತಿರೋ ಕಡೆಗಳಲ್ಲಿ ಅವರು ಈ ವಿಷಯನ ನೋಟಿಸ್ ಮಾಡಿ ಜನನ್ನ ಕೆಲಸದಿಂದ ತೆಗೆದಾಕ್ತಾ ಇದ್ದಾರೆ. ಏನಂದ್ರೆ ಲ್ಯಾಕ್ ಆಫ್ ಎಕ್ಸ್ಪ್ರೆಷನ್. ನೋಡಿ, ನೀವೆಲ್ಲೇ ಕೆಲಸ ಮಾಡಿದ್ರು ನಿಮ್ಮ ಇಂಗ್ಲಿಷ್ ಉತ್ತಮವಾಗಿರಬೇಕು ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ, ಆದರೆ ನಿಮಗೆ ಗೊತ್ತಿರೋ ಇಂಗ್ಲಿಷ್ನ ಸಖತ್ತಾಗಿ ಮಾತಾಡಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಸೊ ಇವತ್ತು ನಾನು ನಿಮಗೆ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನೀವು ಎಕ್ಸ್ಪ್ರೆಸಿವ್ ಆಗಿ ಮಾತಾಡಿ. ಕನ್ನಡದಲ್ಲಿ ನಿಮ್ಮ ಫ್ರೆಂಡು ನಿಮಗೆ ಕರೀತಾರೆ, ಬಾರ ಕಾಫಿ ಕುಡಿಯೋಣ ಅಂತ, ಅವಾಗ ನೀವೇನಂತೀರಾ, ಯೋ ಇಲ್ಲ ಕಣೋ ನನ್ಗೆ ತುಂಬ ಕೆಲಸ ಇದೆ ಅಂತೀರಾ. ಅವಾಗ ಅವನು ಪರವಾಗಿಲ್ಲ ಬಾರೋ ಅಂತ, ಇಲ್ಲಪ್ಪ ಕೆಲಸ ಇದೆ ತುಂಬ ಅಂತೀರಾ. ಅವಾಗ ಅವನು ಓ ಸಾರಿ ಗುರು, ನಾನು ಕೂತ್ಕೊಂಡ್ಬರ್ತೀನಿ ನಿನ್ನ ಕೆಲಸ ಮಾಡೋದು. ನೀವು ಅದೇ ಪದಾನ ಉಪಯೋಗಿಸಿದ್ರಿ, ಸಾಕಷ್ಟು ಕೆಲಸ ಇದೆ ತುಂಬ ಕೆಲಸ ಇದೆ ಅಂತ, ಆದರೆ ನೀವು ಹೇಳಿದ ರೀತಿ ನೀವು ಕೊಟ್ಟಿದ್ದ ಎಕ್ಸ್ಪ್ರೆಷನ್ನಿಂದ ಅವ್ರಿಗೆ ಅರ್ಥ ಆಗತ್ತೆ, ಓ ಇವ್ರು ತುಂಬ ಕೆಲಸದಲ್ಲಿದ್ದಾರೆ ಅಂತ. ಕರೆಕ್ಟ್. ಇವಾಗ ಇದೇ ಥರ ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಿಮ್ಮ ಫ್ರೆಂಡ್ ಹೇಳ್ತಾನೆ ಬಾರೋ ಫಿಲಮ್ ಹೋಗೋಣ ಅಂತ, ಅವಾಗ ನೀವು ಹೇಳ್ತೀರ ಬೇ ಇಲ್ಲಪ್ಪ ಆಗಲ್ಲ ನನಗೆ ಅಂತ. ನೀವು ಹೇಳಿದ ರೀತಿಯಲ್ಲಿ ಅವ್ರಿಗೆ ಅರ್ಥ ಆಗತ್ತೆ, ಓ ಇವ್ರು ಖಂಡಿತ ಬರಲ್ಲ ಅಂತ. ಅದೇ ನೀವು ಬಾರೋ ಫಿಲಮ್ ಹೋಗೋಣ ಅಂದಾಗ ಇಲ್ಲಪ್ಪ ಆಗಲ್ಲ ಅಂದರೆ ಪರವಾಗಿಲ್ಲ ಬಾರೋ ಅಂತಾನೆ ಅಲ್ವಾ. ನೋಡಿ, ಇಲ್ಲಿ ನೀವು ಕೊಟ್ಟಿರೋ ಎಕ್ಸ್ಪ್ರೆಷನಿಂದ ಅವನಿಗೆ ಅರ್ಜೆನ್ಸಿ ತಿಳಿಯುತ್ತೆ. ಸೊ ನೀವು ಅಫೀಷಿಯಲ್ ಆಗಿ ಮಾತಾಡಬೇಕಾದ್ರೆ ದಯವಿಟ್ಟು ಈ ಪಾಯಿಂಟ್ ನನ್ನ ಜ್ಞಾಪಕ ಇಟ್ಕೊಳ್ಳಿ, ಒಳ್ಳೆಯ ರೀತಿ ಎಕ್ಸ್ಪ್ರೆಸಿವ್ ಆಗಿ ಮಾತಾಡಿ. ನಿಮಗೆ ಗೊತ್ತಿರೋ ಇಂಗ್ಲೀಷ್ನ ಉಪಯೋಗಿಸಿ, ಆದರೆ ನೀವು ಎಕ್ಸ್ಪ್ರೆಸಿವ್ ಆಗಿ ಒಳ್ಳೆ ಎಕ್ಸ್ಪ್ರೆಷನ್ ಕೊಟ್ಟು ಒಳ್ಳೆ ಸ್ಪೀಚ್ ಮ್ಯೂಸಿಕ್ ಕೊಟ್ಟು ಮಾತಾಡಿದಾಗ ನಿಮ್ಮ ಮಾತು ಇನ್ನಷ್ಟು ಚೆನ್ನಾಗಾಗತ್ತೆ. ಅದರಿಂದ ಬೇರೆಯವ್ರಿಗೆ ಓ ಇವ್ರು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಿದ್ದಾರೆ ಅನ್ನೋ ಒಂದು ನಂಬಿಕೆ ಬರುತ್ತೆ. ಆ ಇನಿಷಿಯಲ್ ಬಿಲೀಫಿಂದ ನಿಮಗೂ ತುಂಬ ಬೆನಿಫಿಟ್ಸ್ ಇದೆ. ನೀವು ಮಾತಾಡಬೇಕಾದ್ರೆ ಅದೇ ಬಂಡವಾಳ ಇಟ್ಕೊಂಡು ನೀವು ಇನ್ನೂ ಒಳ್ಳೆ ರಿಸಲ್ಟ್ಸ್ ತೋರಿಸಿದಾಗ ಹೌದಯ್ಯ ಪ್ರಕೃತಿ ಸರ್ ಹೇಳಿದ ಕರೆಕ್ಟು, ನಾನು ಇನ್ನೂ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ ಅನ್ನೋ ಕಾನ್ಫಿಡೆನ್ಸಿಂದ ನೀವು ಇನ್ನೂ ಜಾಸ್ತಿ ಕಲಿಯೋ ಒಂದು ಉತ್ಸಾಹನ ಇಟ್ಕೊಳ್ತೀರ. ಸೊ ವೀಕ್ಷಕರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇನ್ನು ಮೇಲಿಂದ ನೀವು ಮಾತಾಡಬೇಕಾದ್ರೆ ಎರಡು ವಿಷಯ, ಒಂದು ಒಂದೇ ವಿಷಯನ ಚೆನ್ನಾಗಿ ಪ್ರಿಪೇರ್ ಮಾಡಿಕೊಂಡು 4-5 ರೀತಿ ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದಕ್ಕೆ ಹೆಲ್ಪ್ ಮಾಡೋಕ್ಕೆ ನಿಮಗೆ TV ನ್ಯೂಸ್ ಚಾನೆಲ್ಸ್ ಇದೆ. ನೀವು ನ್ಯೂಸ್ ಚಾನೆಲ್ಸಲ್ಲಿ ಒಂದೇ ವಿಷಯನ 4-5 ರೀತಿ ಪ್ರೆಸೆಂಟ್ ಮಾಡೋದನ್ನು ಕಲಿಬೋದು. ಹಾಗೂ ಎಕ್ಸ್ಪ್ರೆಸಿವ್ ಆಗಿ ಮಾತಾಡಿದಾಗ ನಿಮ್ಮ ಎಫೆಕ್ಟಿವ್ನೆಸ್ ಇನ್ನಷ್ಟು ಜಾಸ್ತಿ ಆಗತ್ತೆ. ಆದರೆ ನಿಮ್ಮ ಬಂಡವಾಳ ಅಷ್ಟೇ ಇರುತ್ತೆ, ನಿಮ್ಮ ಎಬಿಲಿಟಿ ಇದೆಯಲ್ಲ ಅದು ಎನ್ಹಾನ್ಸ್ ಆಗತ್ತೆ. ಆದರೆ ನಿಮ್ಮ ರಿಸೋರ್ಸಸ್ ಜಾಸ್ತಿ ಏನು ಮಾಡ್ಕೊಳ್ಳೋದು ಬೇಡ, ಅದು ಇವಾಗಲೇ ನೀವು ಅಭ್ಯಾಸ ಮಾಡ್ಬೋದು. ಇನ್ಮೇಲಿಂದ ನಿಮ್ಗೆ ಗೊತ್ತಿರೋ ಇಂಗ್ಲೀಷ್ನ ಸಖತ್ತಾಗಿ ಮಾತಾಡಿ, ಸಖತ್ ಇಂಗ್ಲೀಷ್ ನಿಮಗೆ ಬಂದೇ ಬರತ್ತೆ. ಸೊ ಟಿಲ್ ದ ನೆಕ್ಸ್ಟ್ ಕ್ಲಾಸ್, ಹ್ಯಾವ್ ಅ ನೈಸ್ ಟೈಮ್. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ನಮ್ಮ ಬುಕ್ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಹ್ಯಾವ್ ಅ ನೈಸ್ ಟೈಮ್.